ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಪರೆ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಪರೆ. ಒಲವಿನಲ್ಲೇ ನನ್ನೊಲವಿನಲ್ಲೇ ಮನವೂ ಕಾದಿದೆ. ಒಲವಿನಲ್ಲೇ ನನ್ನೊಲವಿನಲ್ಲೇ ಮನವೂ ಕಾದಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ತಾಮನ ಬೆಲ್ಲನು ಹಾಕುವನಲ್ಲೇ ನಿನ್ನ ಹಾದಿಗೆ. ಪ್ರೇಮದ ದೇವಿ ಹೃದಯನ ಹರ್ಷಿ ಪೂಜೆಯ ಮಾಡಿದೆ. ಕಾಮನ ಬೆಲ್ಲನ ಹಾಕುವನಲ್ಲೇ ನಿನ್ನ ಹಾದಿಗೆ. ಪ್ರೇಮದ ದೇವಿಗೆ ಹೃದಯನ ಹರ್ಷಿ ಪೂಜೆಯ ಮಾಡಿದೆ. ಅಂತರಂಗ ಸಖಿಯೇ ನನ್ನ ಒಲವಿನ ತಾರೆ. ಅಂತರಂಗ ಸಖಿಯೇ ನನ್ನ ಒಲವಿನ ತಾರೆ. ಕಾಯಿಸದೆ ನೋಯಿಸದೆ ಬಾರೇ ಕೈದಿದೆ. ಕಾಯಿಸದೆ ನೋಯಿಸದೆ ಬಾರೇ ಸನಿದಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಪರೆ. ಏತಕ್ಕೆ ಈ ಕರೆ ನನ್ನ ಒಲವಿನ ಅಪ್ಪರೆ. ಒಲವಿನಲ್ಲೇ ನನ್ನ ಒಲವಿನಲ್ಲೇ ಮನವೂ ಕಾದಿದೆ. ಒಲವಿನಲ್ಲೇ ನನ್ನ ಒಲವಿನಲ್ಲೇ ಮನವೂ ಕಾದಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಓಹೋ ಪ್ರಿಯತಮೆ. ವಸಂತ ಋತುವಿನ ಕೋಮಲವಾಗಿ ಅರಳುತ್ತಿರುವ ಅದಕ್ಕೆ ನಗಿತಿರುವುದು. ನಾನೊಂದು ದುಸ್ವಪ್ನವನ್ನು ಕಂಡೆ. ಅದು ಅದು ಅಶುಭ ಸೂಚಕವು. ಆ ಅಶುಭ ಸೂಚಕ. ವೀರ ರಮಣರು ಎಂದಿಗೂ ಹಿಂದಿರಬಾರದು. ಹಿಂದೆಗೆ ಇಲ್ಲ. ಅದು ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಲು ಯಾಕೆ ಪದ್ಮ? ತಡೆಗಟ್ಟುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆರೆದರ ಕಿರರಪತಿ ಆತಕನ್ನು ಪಡೆಗಟ್ಟಲು ಕಷ್ಟವಾಯ್ತು ಚಂದ್ರಮನಿಗೆ. ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಾ ಆ ಮುಂಬೆಳಕು? ಆ ಬೆಳಕಿನ ಬಾಗಿಲೇ ಜಾಮಾರ್ಥ ಭಾಗ್ಯ. ಆ ಬೆಳಕಿನ ಬಾಗಿಲೇ ದಕ್ಷ ಬ್ರಹ್ಮ ಬರುವ ಮುಂಬೆಳಕು. ಚಲಿಗೆ ಒಲವೇ ಕ್ಷಣವಂದುರವಾಗಿದೆ. ಆಡೋಣ ಬಾರೆ ಆಕಾಶ ತಾಳೆ ಮೈ ಮರೆತು ಅದಿರಾಗಿ.
ಯೌವನದ ಭಾರಕ್ಕೆ ತೂಗಾಡಿದೆ. ಇನ್ನೇಕೆ ಈ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಬೇರ್ಯಾವ ನೋಟ ನಾನೋಡಿದೆ, ಬೇರ್ಯಾವ ನೋಟ ತಾನೋಡಿದೆ. ನಿನ್ನಂದವನ್ನೇ ಆಹಾ ಪದ್ಮ, ವಸುದೇವ, ನಿನ್ನಂದವನ್ನೇ ನನ್ನಂದವನ್ನೇ ತುಂಬಿದೆ. ಒಲವೇ ಕ್ಷಣವೊಂದು ನಿಜವಾಗಿದೆ. ಆಡೋಣ ಬಾರಿ ಆಕಾಶ ತಾಳೆ, ಅಮ್ಮಯ ಮನಸ್ಸು ಹಗುರಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ನೋಡದಲ್ಲಿ ಕಾಣಾಗಿತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ನೋಡದಲ್ಲಿ ಕಾಣಾಗುತ್ತ. ನೀರಾತಿ ನಮ್ಮ ಹೊಸದಾಗಿದೆ, ನೀರಾತ್ರಿ ನಮ್ಮ ಹೊಸವಾಗಿದೆ. ಬೆರೆಯೋಣ ಬಾರೆ ಮಧುಮಂಚದಲ್ಲಿ. ಪದ್ಮ, ವಸುದೇವ, ಬೆರೆಯೋಣ ಬಾರೆ ಮಧುಮಂಚಕ್ಕೆ. ಚೆಲುವೆ ಒಲವೇ ಕ್ಷಣವೊಂದು ನಿಜವಾಗಿದೆ. ಆಡೋಣ ಬಾರೆ ಆಕಾಶ ತಾಳೆ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹಗುರಾಗಿದೆ. ಬರ್ರೇ, ತಂದೆಯವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಏಕೆ ಮಗಳೇ? ಮುಗುಳು ಸೊಪ್ಪನ ಕಂಡಲ ನಿಮ್ಮ ಮಗಳು. ಹೆಳಲೇಕೆ? ಅದು ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು. ಕಳೆಗುಂದಿದನೆಂದು ಹಿಂದುವನು, ಶೀತ ಕಿರಣನಿಗಾಯ್ತು ನನ್ನೆಯ ಶಾಪ. ಹಾಗಾದರೆ ರೋಹಿಣಿಯ ಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳ ಗಂಡನ ಮನೆಯಲ್ಲಿ. ಪಕ್ಕದಲ್ಲಿಲ್ಲವೇ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡೂ ಎಳೆತಾಕಿ ತಿನ್ನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ. ಮೇಲುಗಿರಿ ತಲೆಗೆಳಗೋದರು, ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರು. ಸೂರ್ಯ ಚಂದ್ರರು ಕೈ ಬೀಸಿ ಕರೆದರು. ಈ ದಕ್ಷ ಬ್ರಹ್ಮನ ಮಹತ್ವ ಕಾಂಕ್ಷೆ ಈಡೇರಲೇಬೇಕು. ಅದಿರಲಿ ವಸುಂಧರ, ನೀನು ಕ್ಷೇಮವೇ? ಕ್ಷೇಮವಾಗಿರುವೆ. ದಕ್ಷ ಬ್ರಹ್ಮದಿಂದ ಸುಕ್ಷೇಮವಾಗಿ ಇರುವೆನು. ಬಾಪು ಮಗಳೇ, ನಾನಿನ್ನು ಬರಲಿ? ಪಡಿಕಟ್ಟಲಾರ ಪಿತನ ಆಶೀರ್ವಾದಕ್ಕೆ. ಶುಭಮಸ್ತು. ರಾಗದೇವಿಗೆ ಈ ಸುಂದರನ ಸ್ವಾಗತ.
ಬದುಕಿನಲ್ಲಿ ಪ್ರಿಯ ನಿನ್ನ ಸರೆ ಎಂದೆಂದೋ ಶಾಶ್ವತ. ಅನುರಾಗ ದೇವಿಗೆ ಈ ಪಾಪಣನ ಸ್ವಾಗತ. ಕಣ್ಣ ನೋಟ ನಾನೊಂದು ಬಲ್ಲೆ ಅದು ಪ್ರಣಯದ ಕರೆಯೋಳೆ. ನಿನ್ನ ಕಣ್ಣ ನೋಟ ನಾನೊಂದು ಬಲ್ಲೆ ಅದು ಪ್ರಯಾಣದ ಕರೆಯೋಳೆ. ಒಳ್ಳೆಯ ನಗೆ ಬರುವ ನನಗೆ ಇಂದು ಯುಗವೇಳೆ. ಯೌವನದ ಸಿರಿಯಳೆಗೆ ಹರಳಿದ ಶುಭಮಾಲೆ. ಯೌವನದ ಸಿರಿಯಳೆಗೆ ಹರಳಿದ ಶುಭಮಾಲೆ. ಈ ಸುಂದರಿಗೆ ಸುರ ಸುಂದರಿಗೆ ನನ್ನ ಒಲವಿನ ಹೂಮಾಲೆ. ನನ್ನ ಒಲವಿನ ಅನುರಾಗ ದೇವಿಗೆ ಸುಂದರನ ಸ್ವಾಗತ. ನಿನ್ನ ಕಣ್ಣ ನೋಟ ನಾನೆಂದು ಸುರಗೊಂಡೆ ನಿನ್ನ ಸವಿ ಮಾತು ಚಂದ ಆ ಮಾತಿಗೆ ಮರುಳಾದೆ. ಸುರಗೊಂಡೆ ನಿನ್ನ ಸವಿ ಮಾತು ಚಂದ ಆ ಮಾತಿಗೆ ಮರುಳಾದೆ. ಕಂಡು ಮೋಹಗೊಂಡು ನಂದಕ್ಕೆ ಶರಣಾದೆ. ನಿನ್ನ ಕಂಡು ಮೋಹಗೊಂಡು ನಂದಕ್ಕೆ ಶರಣಾದೆ. ಯೌವನದ ಸಿರಿಯಳೆಗೆ ಹರಡಿದ ಶುಭಮಾಲೆ. ಯೌವನದ ಸಿರಿಯೊಳಗೆ ಅರಳಿದ ಶುಭಮಾಲೆ. ಈ ಸುಂದರಿಗೆ ಸುರ ಸುಂದರಿಗೆ ನನ್ನ ಒಲವಿನ ಹೂಮಾಲೆ. ನನ್ನ ಒಲವಿನ ಕವಿತೆ ಇದು. ಅನುರಾಗ ದೇವಿಗೆ ಈ ಪಾಪಣನ ಸ್ವಾಗತ. ಈ ಸುಂದರನ ಸ್ವಾಗತ. ಲಲಾ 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 ಲಲಾ. Bye.
ನೀನು ಜಾಣ ಹೂದು ಹೂವಾಣ ರಾಜಿಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಷ್ಕಾಕಸ್ಯ ಶಿರೋಭೂಷಿತನಾಗಿ ನಿಶಾಪತಿ ಎಂದ ಹೆಸರಾಂತನರಿಗೆ ನನ್ನ ಧರ್ಮಪತಿ ಚಂದ್ರಲೋಕದ ಸೌಭಾಗ್ಯ ದೇವತೆ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಿ ಸತ್ಯ ಅಮೋಘವಾದ ಪ್ರೇಮದಿಂದ ನನಗೆ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜೆ ದೇವನಾದ ಆ ರೋಹಿಣಿ ದಕ್ಷ ದೇವನಿಂದ ನನಗೆ ಅಮಂಗಳ. ಇಲ್ಲ, ನಿಮ್ಮ ಅಮ್ಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಅಮ್ಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯದ ಸ್ವಾಮಿ ನಾನು. ನನ್ನ ಅಮ್ಮಂಗಳ ದೋಷವನ್ನು ಕುರಿತು ರೋಧಿಸುತ್ತಿರುವ ನೀರು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ನನ್ನ ಕಣ್ಣಿನ ಕಾಂತಿಯನ್ನು ಅಪಾರಿಸಿದರೆ ಆ ರೋಹಿಣಿ ಪಿತಾ ಅಯ್ಯೋ, ಸುರಂಗದ ಹೊರಹೊಮ್ಮವಾಗ್ನಿ ಜ್ವಾಲೆಯಂತೆ ನೀಡು ನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಾಯ್ತೆ ಇದರ ದೋಷ ನನ್ನಿಂದ. ಕವ ಕವಿದು ಕತ್ತಲೆ ಕವ ಕವಿದು ನೋಡುತ್ತಿದೆ ದಶ ದಿಕ್ಕುಗಳಲ್ಲಿ. ಅದೇ ಆ ದಕ್ಷ ಭ್ರಮನಿಂದ ಉಂಟಾದ ಬಲಹೀನತ್ವ. ಅದಿರಲಿ, ನೀರು ಯಾರು? ನನಗಾಗಿ ರೋಧಿಸುತ್ತಿರುವ ವೈಶಾಖವೋ ಅಥವಾ ಧೂಮಾದೇವಿಯೋ? ನಾನೇ, ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ, ಈ ಚಂದ್ರಮನ ಧರ್ಮಪತ್ನಿ, ಈ ಚಂದ್ರಮನ ಧರ್ಮಪತ್ನಿ ರೋಹಿಣಿ ನಾನು ಸ್ವಾಮಿ. ರೋಹಿಣಿ
ನೆರೆದ ಸುರಗಂಧ ರಂಭಾದಿ ಶ್ರೀಯರ ಅಪ್ಸರ ಶ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತಗಳಿಂದ ಆ ದೇವಗುರು ಆದ ಅಂಗೀರಸನ ಪವಿತ್ರವಾದ ಸ್ವಸ್ತಿ ವಾಚಕದಿಂದ ಅಗ್ನಿಯ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ಚಂದ್ರಮ, ಹುಟ್ಟುವಾಗ ಆ ವಿಧಿಯು ನನಗೇಕೆ ಈ ಹಾಳು ರೂಪವನ್ನು ಸೃಷ್ಟಿಸಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಯಿತು ಸ್ವಾಮಿ. ಪ್ರೇಮ ಪ್ರೇಮ ಬಂದ ಬದಲಾವಣೆಗಳನ್ನು ಇಮ್ಮುಗಳಿಸಿ ಸುರದೈವದ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತ ಅಂಗಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭದಿಂದ ಅಲಂಕೃತನಾಗಿ ಮನ್ಮಥನ ಪಳಿಯಿಂದ ಸುಂದರ ರೂಪವನ್ನು ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನು ನಿನ್ನ ಪ್ರೇಮನಾಥನಲ್ಲ. ಹಾಗಾದರೆ ಮತ್ತಾರು? ನಾನೋರ್ವ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ? ನಮಗಿಲ್ಲವೇ ದಾಂಪತ್ಯ ಪ್ರೇಮ? ರೋಧಿಸಬೇಡ ರೋಹಿನ, ರೋಧಿಸಬೇಡ, ಮರುಗಳಿಸಬೇಡ ಪ್ರೇಮವನ್ನು ಜ್ಞಾಪಿಸಿ. ಪ್ರೇಮ ಎಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷಕಿ, ದಾರಿಯನ್ನು ಬಿಡು. ಚಂದ್ರಮ, ನಿನ್ನಂತ ಅನೇಕ ಹೆಣ್ಣು ಗೊಂಬೆಗಳ ಪ್ರೇಮದಿಂದ ಹಾಳಾದ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ನೋಟವನ್ನು ಕಣ್ಣಿನಲ್ಲಿ ನೋಡಿದರೆ ಸಾಕು ಮಣ್ಣುಗೂಡುವುದೇ ಹಾಳು ಗೆಲುವು. ನಿನ್ನಂಥ ಕೋಮಲವಾದ ಶರೀರವನ್ನು ಯಾರೇ ನೋಡಲಿ ಅವರ ಜೀವಿತವು ಮಂಜಿನ ಗಡ್ಡೆಯಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಪಾಡು ದಸಗೆಟ್ಟಿ ಅಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನಿನ ಹೆಸಲಿರವು ಮಹಾಂಸ ಖಂಡಗಳ ಮನೆಯಾಗಿರುವುದು. ಮಾನಿನ ಕುಂಚಗಳು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡುಕೇಶ ರಾಶಿ ಯಮಪಾಶವೊಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಹಾಳಾಗಿ ಹೋಗುವುದು. ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಸೆರೆಗೊಡ್ಡಿ ಬೇಡವೆನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಇದು ನಿನ್ನ ಸೆರಗಿನ ಮನೆಯಲ್ಲಾರು, ಇದೊಂದು ವೃತ್ತಿದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ವೃತ್ತಿ ದೇವತೆ. ನನ್ನ ಪ್ರೇಮನಾಥನಾದ ಜಗನ್ನಾಥನನ್ನು ಮೊರೆ ಒಪ್ಪಿ ಬೇಡುವೆನು. ಅವನೋರ್ವನ ನನ್ನ ಶಾಂತಿಯ ಮಹಾದೇವ. ದಾರಿಯನ್ನು ಬಿಡು, ದಾರಿಯನ್ನು ಬಿಡು.